on the track, on my feet in the back like I'm taking. ಸೊ hello guys, ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ವಿಡಿಯೋ. ಫ್ರೆಂಡ್ಸ್, ಇವತ್ತು ಈ ವಿಡಿಯೋದ ವಿಶೇಷತೆ ಏನಪ್ಪ ಅಂದರೆ, ನಿಮಗೆ ಗೊತ್ತೇ ಇರ್ಬೋದು, ನಾನು ವಿತ್ ವಾಯ್ಸ್ ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲೇನಪ್ಪ ವಿಶೇಷತೆ ಅಂತ ನೀವು ಕೇಳ್ಬೋದು. ನಮ್ಮದು ಒಂದು ಇರಲಿ ಅಂತ ಸುಮ್ಮನೆ ಸೈಡಲ್ಲಿ ಹಾಕ್ತೆ ಅಷ್ಟೇ. ಆಫ್ಲೈನ್ ಪ್ರ್ಯಾಂಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಏನಾಗುತ್ತೆ ನೋಡ ಬನ್ನಿ. ಯಾರೋ ಇವನು ಬನ್ನಿ, ಫ್ರೆಂಡ್ ಆಗ್ತಾನೆ ಮಚ್ಚ. ಫ್ರೆಂಡ್ ಆಗಬೇಡ ಕಣ, ಹೊಡಿಯೋ. ವಾಲ್ಯೂಮ್ ಕಮ್ಮಿ ಮಾಡಿಬಿಡೋದು. ಹೊಡಿ ಮಚ್ಚ, ಹೊಡಿಯೋ. ಹೊಡಿ ಮಚ್ಚ, ಪ್ಲೀಸ್ ಮಚ್ಚ, ಹೊಡಿಯೋ. ಹುಡುಗಿರು ನೋಡಿದ್ರೆ ನಮ್ಮ ಹುಡುಗರು ಹೆಂಗಾರು ನಿಂತ್ಕೊಬಿಡ್ತಾರೆ ಕಣ. ಹೊಡಿಯೋ. ಥೂ, ಹೋಗತ್ತಾಗೆ ಹೊಡೆಯೋದಿಲ್ಲ. ಈಗಾದರೂ ಹೊಡಿ ಮಚ್ಚ, ಪ್ಲೀಸ್ ಕಣ, ಹೊಡಿಯೋ ಮಚ್ಚ. ಐ ಲವ್ ಯು, ಹೊಡಿಯೋ. ಹಾಂ, ಹೊಡೆದ ಶಿಷ್ಯ, ಸೂಪರ್ ಕಣ. ಏಯ್, ಮಕ ಬೇರೆ ತೋರಿಸ್ತಾನೆ. ಮಕ ನೋಡಿ ಹೆಂಗದೆ. ಅಯ್ಯೋ ಅಲ್ಕ ನನ್ನ ಮಗನೇ, ಬೆಳಗ್ಗೆ ಎದ್ದು ನಿನ್ನ ಮಕ ನೋಡಿದ್ರೆ 40 ಸಂಕ್ರಾಂತಿ ಆದ್ರೂ ತಿನ್ನಕ್ಕೆ ಅನ್ನ ಸಿಗೋದಿಲ್ಲ. ಫ್ರೆಂಡ್ಸ್, ಸಾಂಗು ಹಿಂಗು ಸೆಕೆಂಡ್ ಮ್ಯಾಚಿಗೆ ಬಂದ್ಬಿಟ್ಟು ಇಲ್ಲೂ ಬಂದ ಹುಡುಗ. ಅಲ್ಲ, ಇವಳನ್ನೇ ನೀನು ಲವರ್ ಅನ್ಕೊಂಡಿದ್ಯಾ? ನೀನು ಎನಿಮಿ ಕಣ, ಹೊಡಿಯೋ. ವಾಲ್ ಹಾಕ್ಬಿಟ್ಟದು ಏನು ಮಾಡಿ ಸಾಹಸ ಮಾಡೋಕೆ ಹೋಯ್ತವನೋ ಗೊತ್ತಿಲ್ಲ. ಈಗ ಹೊಡಿ ಮಚ್ಚ. ಓಹೋ, ಜನುಮದ ಜೋಡಿಗಳು. ಓಹೋ ಪಾಪ ಮದುವೆ ಮಾಡ್ಸೋದು ಒಂದು ಬಾಕಿ ಇರ್ಬೇಕು. ನೋಡಿ ನಿಂತಾರೆ ಜನುಮದ ಜೋಡಿಗಳು. ಹಿಂಗೆ ಹೊಡೆದ್ಬಿಟ್ಟ. ಪ್ರೀತಿಗೆ ಮೋಸ ಮಾಡ್ತೀಯಲ್ಲೋ, ಥೂ ಲೋಫರ್ ನನ್ನ ಮಗನೇ. ಫ್ರೆಂಡ್ಸ್, ಸೆಕೆಂಡ್ ಮ್ಯಾಚ್ ಮುಗಿದಾಯ್ತು. ಈಗ 3ನೇ ಮ್ಯಾಚ್ ಕಡೆ ಬಂದಿದ್ದೀವಿ. ಹೊಡಿ ಸಿಸ ಇಲ್ಲರು. ಒಪ್ಪ ಹೆಡ್ ಶಾಟ್ ಹೊಡಿತಾನ ಇವನಾರೋ. ಬರೀ ಕಾರ್ಗೆ ಹೊಡಿತಾನೆ. ಲೆಕ್ಕಿಲ್ಲ ಅನ್ನಿಸ್ತದೆ ಮಚ್ಚಂದು. ಸೂಪರ್. ಇವನ ಹೆಸರಿದ್ದೇನೋ ಶಾ. ಬೇಡ ಬಿಡಿ, ನನಗೆ ಹಿಂದಿ ಅಷ್ಟಾಗಿ ಬರಲ್ಲ. ಒಟ್ಟಿನಲ್ಲಿ 999 ಕೊನೆಗೆ ಹಿಂದಿ ಅಷ್ಟಾಗಿ ಬರಲ್ಲ. ಅದು ನೋಡಿದ್ರೆ ಏನೋ ಆಯ್ತಾ ರೀ. ನಾ ಏನು ಹೇಳಕ್ಕೆ ಬಂದೈತೆ ನಿಮ್ಗೆ ಅರ್ಥ ಆಗಿರ್ಬೋದು. ಶೋಟೆ ಹೊಡೆದ್ಬಿಟ್ಟ ಮಗ. ಫ್ರೆಂಡ್ಸ್, ಇವರಿಂದ ನಮ್ಮ ಮ್ಯಾಚ್ ಶುರು ಮಾಡೋಣಂತೆ. ನೋಡ ಹೆಂಗೆ ಆಡ್ತೀವಿ. ಎಲ್ಲಿರುವೆ ಕಚಡ ನನ್ನ ಮಗನೇ. 44 ಇದ್ದಿದೆ ಹೆಡ್ಡು. ಹೋಗಿ ಒನ್ ಟ್ಯಾಪ್. ಶೆಟ್. ಒನ್ ಟ್ಯಾಪ್ ಒಳ್ಳೆ ಅಂತ ಟ್ರೈ ಮಾಡ್ತೀನಿ, ನೋಡ ಏನಾಗುತ್ತೆ ಅಂತ. ಫ್ರೆಂಡ್ಸ್, ಇದು ನಾನು ಆಡಿರೋದಲ್ಲ, ಆಡಿರೋದನ್ನ ನಾನೇ ಆಡಿರೋದು. ಬಟ್ ಆಡಿರೋದನ್ನ ಇದರಲ್ಲಿ ಸೇವ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡಿರೋದಷ್ಟೇ. ಇದು ಲೈವಾಗಿ ಆಡಿರೋದಲ್ಲ, ಆಡಿರೋದನ್ನ ರೆಕಾರ್ಡ್ ಮಾಡ್ಕೊಂಡಿರೋದಷ್ಟೇ. ಇದರಿಂದ ಕಿಲ್ ಮಾಡ್ಕೊಂಡ್ವಿ. ಇನ್ನು 4 ಮ್ಯಾಚು ನಾವು ಗೆಲ್ಲಬೇಕು ಅಂದರೆ ಎಲ್ಲ ಬಾಯಿಗೆ ಬಂದಿರುತ್ತೆ. ನೋಡೋಣ. ಗೊತ್ತಿದೆ ಫ್ರೆಂಡ್ಸ್, ನಂದು ಮೊದಲೇ 2GB ರ್ಯಾಮು ಓಪೋ A1K. ಹಾಗಾಗಿ ಮಾಮೂಲಿ ವಿತ್ತು ಅಂದರೆ ಆಡ್ತಾ ರೆಕಾರ್ಡ್ ಮಾಡೋಕ್ಕಾಗಲ್ಲ, ದೊಡ್ಡ ಯೂಟ್ಯೂಬರ್ಸ್ ಥರ. ಫ್ರೆಂಡ್ಸ್, ಈಗ ತಾನೇ 10th ರಿಸಲ್ಟ್ ಬಂತು. ಎಷ್ಟು ಜನ ಪಾಸ್ ಆಗಿದ್ದಾರೆ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನಾನು ಸೆಕೆಂಡ್ PUC ಈಗ ಪಾಸ್ ಆಗಿದ್ದೀನಿ. ಅಂದರೆ ಫಸ್ಟ್ ಅಟೆಂಪ್ಟೇ ಪಾಸ್ ಆಗಿರೋದು, ಅದರಲ್ಲೇನಿಲ್ಲ. ಫಸ್ಟು ಮೆಡಿಕೇಟ್ ಹಾಕೊಂಬೋಣ ಹುಡುಗ, ಎಲ್ಲಿಂದನೋ ಹೊಡೆದ. ತುಂಬ ಎಲ್ಲ ಮೆಡಿಕೇಟು ಬೇಗ. ಫ್ರೆಂಡ್ಸ್, ಇದು ಹೊಸ ಕ್ಯಾರೆಕ್ಟ್ರು. ಈ ಕ್ಯಾರೆಕ್ಟರ್ ಹೆಸರು ಅದೇನು ಓಲೋವಿಯಾ ಅಂತ ಬಂದಿದೆ. ಅದೇನೋ ನನಗೂ ಸರಿ ಗೊತ್ತಿಲ್ಲ. ಹಾಕೊಂಡಿದ್ದೀನಿ, ನೋಡೋಣ ಹೆಂಗೆ ಆಡ್ತಾರೆ ಅಂತ. ಲೋನ್ ವೋಲ್ಫ್ ಆಫ್ ಫ್ಲೈನ್ ಪ್ರ್ಯಾಂಕ್. ಇಲ್ಲಿದೆ ಹುಡುಗ. ಅನ್ನಿಸ್ದಂಗೆ ಅವನು ಇಲ್ಲ ಒನ್ ಟ್ಯಾಪ್. ಸೂಪರ್ ಅಕ್ಕ ಅಂದರೆ ಅಕ್ಕ ಕಣೆ ನೀನು. ಓಕೆ, ನಮ್ಮ ಹುಡುಗಿ. ಫ್ರೆಂಡ್ಸ್, ನಿಮಗೆ ಫ್ರೀ ಫೈರಲ್ಲಿ ಯಾವ ಕ್ಯಾರೆಕ್ಟರ್ ತುಂಬ ಇಷ್ಟ ಅಂತ ಕೆಳಗಡೆ ಕಮೆಂಟ್ ಮಾಡಿ ಆಯ್ತಾ. ನನಗೆ ನಮ್ಮ ಸ್ಮಾರ್ಟಿ ತುಂಬ ಇಷ್ಟ. ಮ್ಯಾಗ್ಝಿನ್ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರು ನನಗೆ ತುಂಬ ಇಷ್ಟ. ಸೂಪರ್ ಅಕ್ಕ. ಇಲ್ಲೂ ಒನ್ ಟ್ಯಾಪ್ ಹೊಡೆದ್ಬಿಟ್ಲ ಅಕ್ಕ. ಇನ್ನೊಂದು ಮ್ಯಾಚ್ ಆಡಬೇಕು, ನೋಡೋಣ. ಈ ಥರ ನೀನಾಡಬೇಡ, ನೋಡಿದ್ದೀನಿ ಒಂಥರ ನಮ್ಮಕ್ಕ ನುಡಾನೆ. ಎಲ್ಲ ಅಕ್ಕ ನುಗ್ಗು. ಬಿಡಬೇಡ ಬಿಡಿ. ಒಂಟೆ ಬೇಕಚ್ಚಲ್ಲ ಕಚ್ಚು ಟಬಾರ್. ಅಯ್ಯೋ
ಅಕ್ಕ ನಿನಗೆ ಅವಮಾನ ಮಾಡ್ತಾನೆ ಹೊಡಿ. ಬಾಡಿ ಡ್ಯಾಮೇಜ್ ಅವರು ಹೊಡಿಯಕ್ಕ ಪ್ಲೀಸ್. ಅಕ್ಕ ಹೊಟ್ಟೈತದೆ ಪ್ಲೀಸ್ ಹೊಡಿ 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 ಹೊಡಿ. ಹೆಡ್ ಶಾಟು. ಓ ಬಾಡಿ ಡ್ಯಾಮೇಜಲ್ಲಿ ಹೋಗ್ಬಿಟ್ಟಾಗಿದ ನೋಡಿ. ಎಮ್ಮಲ್ಗೊಂಡು ನೋಡು, ಅಕ್ಕನ ಹತ್ರ ಹೊಡ್ಸ್ಕೊಂಬಲ್ಗಿದ್ದೀರ. ಥೋ ವೇಸ್ಟ್ ಫೆಲೋ. ಅಕ್ಕ ಒಂಟೆ ಪುಡಿ ಹೊಡಿದೇರು ಪರವಾಗಿಲ್ಲ, ಟ್ರೈ ಮಾಡು. ಅಣ್ಣ ಯಾವುದೋ EWM ತಂದಿರಂಗೋನೆ ಅಣ್ಣ. ಬೇರೆ ಆಗ್ತಾ ಅದು ಯಾಕೆ ಇದನ್ನು ಹಾಕೊಂಡು ಸಾಯ್ತಾರೋ ಫ್ರೆಂಡ್ಸ್. ಯಾವಾಗಲೂ ಒಂದ್ಸತಿ ಹಾಕೋದು ಅಷ್ಟೇ. ಅದನ್ನ ರೇರಾಗಿ ಅಂದರೆ ನಮ್ಮ ಹತ್ರನೂ ಜಾಸ್ತಿ ಮೆಡಿಕೇಟ್ ಇರಲ್ಲ, ಅವ್ರ ಹತ್ರನೂ ಜಾಸ್ತಿ ಹೀಲ್ ಆಗಿರಲ್ಲ ಅಂದರೆ ಆವಾಗ ಹಾಕೋಕ್ಕೆ ಸ್ವಲ್ಪ ಟ್ರೈ ಮಾಡ್ತೀನಿ. ಆಗ ನನ್ನ ದೃಷ್ಟಿಗೊಂದು ಟೈಮ್ ಕಚ್ಕೊಂಡ್ಬಿಡುತ್ತೆ. ಫ್ಲ್ಯಾಶ್ ಫ್ರೀಸರೆಲ್ಲ ಕಿಲ್ಲಾಗೋಯ್ತಾರೆ ಒಬ್ಬೊಬ್ರು. ನೋಡೋದ ಒಂಟೆ ಹೊಡೆಯೋಕ್ಕಾಗುತ್ತಾ? ಆಗ್ಬಿಟ್ಟು, ಆದರೆ ಯಾವುದೋ ಕಾರಣಾಂತರಗಳಿಂದ ಹೊಡೆಯೋಕ್ಕಾಗಿಲ್ಲ. ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮಿಂದ ನೆಕ್ಸ್ಟ್ ವೀಡಿಯೋಗೆ ಪಕ್ಕ ಹೆಡ್ ಶಾಟ್ಸೇ ಹಾಕ್ತೀನಿ. ಓಕೆನಾ? ಅಣ್ಣ ನನಗೆ ಆಗ್ತದೋ ನಿನಗಂತೂ ಮಗನೇ. ಬಾಡಿ ಡ್ಯಾಮೇಜ್ ಕಿಲ್ಲಾಗು 75 ಬಿತ್ತು ಡ್ಯಾಮೇಜು. ಓಹೋ ಅಣ್ಣ ಇದಾವೆ ಹೊಟ್ಟೋದ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಫ್ರೆಂಡ್ಸ್ ಪ್ಲೀಸ್ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಇನ್ನೊಬ್ಬರಿಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್, ಲವ್ ಯು ಆಲ್, ಬಾಯ್.